Hi viewers, welcome back to our YouTube channel, UG Creation Kitchen and Vlog. Friends, ivattu nanu ondu simple agirthakanta onde step alli hakuvanta design anna torustha idini. Nan illi 6 ele darana tagondidini. Ee riti ondu lock anna maadi 4 chain anna hakutta idini. Ni ondu athava eradu lock maadkobodu. 4 chain anna haki elli barutte allige nodi ee riti lock anna maadbeku. Lock madi, ega next eradu chain anna hakutta idini. Eradu chain anna haki ondu small size bead anna add maadkotta idini. Ee riti ondu small size bead anna add maadkondu bead anna lock maado agilla. Needle mele ond sari darana tagondu aa 4 chain gap olagade inda thread anna tandu double crochet maadbeku. Nodi ee riti needle melinda darana tagondu 4 chain gap olagade inda darana tandu ಎರಡರಲ್ಲೊಂದು ಈ ರೀತಿ ಡಬಲ್ ಕ್ರೋಷೆನೇ ಮಾಡಬೇಕು. ನೀಡಲ್ ಮೇಲೆ ದಾರನ ತಗೊಂಡು ಡಬಲ್ ಕ್ರೋಷೆ ನೋಡಿ, ಈ ರೀತಿ ನೀಡಲ್ ಮೇಲೆ ದಾರ 4 ಚೈನ್ ಗ್ಯಾಪ್ ಒಳಗಡೆಯಿಂದ ದಾರನ ತಂದರೆ ನೀಡಲ್ ಮೇಲೆ 3 ದಾರ ಆಗುತ್ತೆ. 3 ದಾರದಲ್ಲಿ ಎರಡರಲ್ಲೊಂದು ಮಾಡಿದ್ರೆ ಡಬಲ್ ಕ್ರೋಷೆ ಆಗುತ್ತೆ. ನೀಡಲ್ ಮೇಲೆ ದಾರ ಎರಡರಲ್ಲೊಂದು ಲಾಕ್ ಮಾಡ್ತಾ ಹೋಗ್ಬೇಕು. ಈ ರೀತಿ 4 ಅಥವಾ 5 ಸಾರಿ ಡಬಲ್ ಕ್ರೋಷನ ಮಾಡ್ಕೋಬೇಕು. ಈಗ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ ಈ ರೀತಿ ಲಾಕನ್ನು ಮಾಡಬೇಕು. ಲಾಕ್ ಅಥವಾ ಸಿಂಗಲ್ ಕ್ರೋಷೆ ಈ ರೀತಿ ಲಾಕನ್ನು ಮಾಡಿ ಈಗ 2 ಚೈನನ್ನು ಹಾಕೋತಾ ಇದ್ದೀನಿ. ನೆಕ್ಸ್ಟ್ 1 2 ಚೈನ್, ಒಂದು ಸ್ಮಾಲ್ ಸೈಜ್ ಬೀಡ್ ಆ್ಯಡ್ ಮಾಡ್ಕೋಬೇಕು. ಈ ರೀತಿ ಒಂದು ಬೀಡನ್ನು ಆ್ಯಡ್ ಮಾಡಿ ಬೀಡನ್ನು ಲಾಕ್ ಮಾಡುವಂತಿಲ್ಲ. ಹಾಗೆ ನೀಡಲ್ ಮೇಲೆ ದಾರನ ತಗೊಂಡು ನಾವೇನಿಲ್ಲಿ ಲಾಕ್ ಮಾಡಿದ್ವಿ ಆ ಲಾಕ್ನ ಗ್ಯಾಪ್ ಒಳಗಡೆಯಿಂದ ಥ್ರೆಡ್ಡನ್ನು ತಂದು ಡಬಲ್ ಕ್ರೋಷೆ ಮಾಡ್ಕೋಬೇಕು. ನೋಡಿ, ನೀಡಲ್ ಮೇಲೆ ದಾರ, ನಾವೇನು ಲಾಕ್ ಮಾಡಿದ್ವಿ ಆ ಲಾಕ್ನ ಗ್ಯಾಪಲ್ಲಿ ದಾರನ ತಂದು ಡಬಲ್ ಕ್ರೋಷೆ. ನೋಡಿ, ಕಾಣ್ತಾ ಇದ್ದಿಲ್ಲ ಗ್ಯಾಪ್, ಆ ಗ್ಯಾಪಲ್ಲಿ ತಗೋಬೇಕು. ನೀಡಲ್ ಮೇಲೆ ದಾರ, ಗ್ಯಾಪ್ ಒಳಗಡೆಯಿಂದ ಥ್ರೆಡ್ಡನ್ನು ತಂದು ಎರಡರಲ್ಲೊಂದು ಲಾಕನ್ನು ಮಾಡಬೇಕು. ನೀಡಲ್ ಮೇಲೆ ದಾರ, ಗ್ಯಾಪ್ ಒಳಗಡೆಯಿಂದ ಥ್ರೆಡ್ಡನ್ನು ತಂದರೆ 3 ಲೂಫ್ ಆಗುತ್ತೆ. ಆ 3 ಲೂಫಲ್ಲಿ ಎರಡರಲ್ಲೊಂದು ಲಾಕ್ ಮಾಡ್ತಾ ಹೋಗಬೇಕು. ಡಿಸೈನ್ ಪೂರ್ತಿ ಇದೇ ರೀತಿಯೇ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ 4 ಸಾರಿ ಡಬಲ್ ಕ್ರೋಷನೆ ಮಾಡಿ ಅದು ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ನೀವು ಇನ್ನು ಸ್ವಲ್ಪ ದೊಡ್ಡದಾಗಬೇಕು ಅಂದರೆ 5 ಸಾರಿ ಡಬಲ್ ಕ್ರೋಷೆ ಮಾಡ್ಕೋಬೋದು, ಹಾಗೆ ತ್ರಿಬಲ್ ಕ್ರೋಷೆನೂ ಮಾಡ್ಕೋಬೋದು. ನಿಮಗೆ ಇನ್ನೂ ದೊಡ್ಡದಾಗಬೇಕು ಅಂತ ಅಂದರೆ ಆರ್ಚ್ ದೊಡ್ಡದಾಗಬೇಕಂದ್ರೆ ತ್ರಿಬಲ್ ಕ್ರೋಷೆನೇ ಮಾಡ್ಕೊಳ್ಳಿ. ಈಗ ಒಂದು ಬೀಡನ್ನು ಆ್ಯಡ್ ಮಾಡಿ ಲಾಕ್ ಮಾಡೋದಿಲ್ಲ, ಡೈರೆಕ್ಟಾಗಿ ನೀಡಲ್ ಮೇಲೆ ದಾರನ ತಗೊಂಡು ನಾವು ಲಾಕ್ ಮಾಡಿರ್ತೀವಲ್ಲ ಆ ಲಾಕ್ನ ಗ್ಯಾಪಲ್ಲಿ ಥ್ರೆಡ್ಡನ್ನು ತಂದು ನೋಡಿ ಈ ರೀತಿ ಡಬಲ್ ಕ್ರೋಷನೇ ಮಾಡ್ಕೋಬೇಕು. ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಸಾರಿನ ಲಾಕ್ ಮಾಡ್ಕೋಬೇಕು. ಇಲ್ಲಿ ಥ್ರೆಡ್ಡು ಎಲ್ಲ ಒಂದೇ ಸಮನೆ ತಗೋಬೇಕಾಗುತ್ತೆ. ನೀಡಲ್ ಮೇಲೆ ದಾರ, ಗ್ಯಾಪ್ ಒಳಗಡೆಯಿಂದ ದಾರನ ತಂದು ಡಬಲ್ ಕ್ರೋಷೆ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಹಾಕ್ಬೋದು ಈ ಡಿಸೈನು. ಯಾರೆಲ್ಲ ಈಗ ತಾನೇ ಬಿಗಿನರ್ಸ್ ಕಲಿತಾ ಇದ್ದೀರಾ ಅವರು ಕೂಡ ಈ ಡಿಸೈನನ್ನು ಹಾಕ್ಬೋದು. ಒಂದೇ ಥರನೇ ಬರುತ್ತೆ, ಒಂದೇ ಸ್ಟೆಪ್ನಲ್ಲಿ ಒಂದೇ ಇದರಲ್ಲಿ ಹಾಕೋತಾ ಹೋಗ್ತಾ ಇರೋದು. ನಿಮಗೆ ಕುಚ್ಚು ಬೇಕು ಅಂತ ಅಂದರೆ ನಾನಿಲ್ಲಿ ಕುಚ್ಚು ಹಾಕೋದಕ್ಕೂ ಗ್ಯಾಪನ್ನು ತೋರಿಸ್ಕೊಡ್ತೀನಿ. ಡಬಲ್ ಕ್ರೋಷನ ಮಾಡ್ಕೋತಾ ಹೋಗಬೇಕು.
ನೋಡಿ ನಿಮಗೆ ಆರ್ಚುಗಳು ಎಷ್ಟು ದೂರ ಬೇಕು ಅಷ್ಟು ದೂರನ ಮಾಡ್ಕೋಬೇಕು. 5 ಅಥವಾ 6 4 3 ನಿಮಗೆ ಕುಚ್ಚು ಹತ್ರ ಬೇಕು ಅಂತಂದರೆ 3 ಅಥವಾ 4ರಲ್ಲೂ ಹಾಕೋಬೋದು. ನಾನಿಲ್ಲಿ 4 ಆರ್ಚನ್ನ ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಲಾಕನ್ನು ಮಾಡಿಕೊಂಡು ಕುಚ್ಚಿಗೆ ಯಾವ ರೀತಿ ನಾವಿಲ್ಲಿ ಚೈನನ್ನು ಹಾಕಿ ಕುಚ್ಚು ಕಟ್ಟೋದಕ್ಕೆ ಗ್ಯಾಪ್ ಬಿಡೋದು ಅಂತ ತೋರಿಸ್ತೀನಿ. ನೋಡಿ, 4 ಚೈನನ್ನು ಹಾಕಿ ಎಲ್ಲಿ ಬರುತ್ತೆ ಅಲ್ಲಿಗೆ ಹಿಡಿದು ಲಾಕನ್ನು ಮಾಡಬೇಕು. ನಿಮಗೆ ದೂರ ಕುಚ್ಚು ಬೇಕು ಅಂತ ಅಂದರೆ ಇನ್ನೂ 2 ಅಥವಾ 3 ಆರ್ಚನ್ನು ಹಾಕ್ಕೊಂಡು ನೀವು ಕುಚ್ಚನ್ನು ಕಟ್ಕೊಳ್ಳೋಕ್ಕೆ 4 ಚೈನ್ ಹಾಕಿ ಗ್ಯಾಪ್ ಇಡ್ಬೋದು. ಈಗ 4 ಚೈನ್ ಹಾಕಿ ಗ್ಯಾಪನ್ನು ಬಿಟ್ಟು ಕುಚ್ಚು ಕಟ್ಟೋದಕ್ಕೆ 1 ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ ಆರ್ಚುಗಳು. ತುಂಬ ಸಿಂಪಲ್ಲಾಗಿರುತ್ತೆ ಇದು. ಮೈಸೂರು ಸಿಲ್ಕ್ ಸೀರೆಗೆಲ್ಲ ತುಂಬ ಸಿಂಪಲ್ಲಾಗಿರುತ್ತಲ್ಲ ಆ ಸೀರೆಗಳು, ಅದಕ್ಕೆಲ್ಲ ಈಸಿಯಾಗಿ ಹಾಕೋಬೋದು. ತುಂಬ ಲುಕ್ಕಾಗಿ ಕಾಣಿಸುತ್ತೆ. 2 ಚೈನನ್ನು ಹಾಕಿ 1 ಬೀಡನ್ನು ಆ್ಯಡ್ ಮಾಡಿಕೊಂಡು ನಾವಿಲ್ಲಿ 4 ಚೈನ್ ಹಾಕಿದ್ವಲ್ಲ, ಆ ಚೈನ್ ಗ್ಯಾಪ್ ಒಳಗಡೆಯಿಂದ ಥ್ರೆಡನ್ನು ತಂದು 2ರಲ್ಲೊಂದು 2ರಲ್ಲೊಂದು ಲಾಕ್ ಮಾಡ್ಕೋಬೇಕು. ಅಂದರೆ ಡಬಲ್ ಕ್ರೋಷೆ ಮಾಡ್ಕೋಬೇಕು. ನೋಡಿ, ನೀಡಲ್ ಮೇಲೆ ದಾರ ತಗೊಂಡ್ರೆ 2 ಥ್ರೆಡ್ ಆಗುತ್ತೆ. ಈಗ 4 ಚೈನ್ ಗ್ಯಾಪ್ ಒಳಗಡೆಯಿಂದ ಮತ್ತೊಂದು ಥ್ರೆಡನ್ನು ತಗೊಂಡ್ರೆ 3 ಆಗುತ್ತೆ. ಆಗ 2ರಲ್ಲೊಂದು 2ರಲ್ಲೊಂದು ಲಾಕ್ ಮಾಡ್ತಾ ಹೋಗಬೇಕು. ಸೇಮ್ ನಾವು ಹಿಂದೆಗಡೆ 4 ಯಾವ ರೀತಿ ಆರ್ಚನ್ನು ಹಾಕಿದ್ವಿ ಅದೇ ರೀತಿನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಇದು. 2ರಲ್ಲೊಂದು 2ರಲ್ಲೊಂದು ಲಾಕನ್ನು ಮಾಡ್ತಾ ಇದ್ದೀನಿ. ನಾಲ್ಕು ಅಥವಾ 5 ಚೈನನ್ನು ಆರ್ಚನ್ನು ಮಾಡಿಕೊಂಡು ಕುಚ್ಚನ್ನು ಹಾಕೋದಕ್ಕೆ ಗ್ಯಾಪ್ ಇಟ್ಕೊಂಡು ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗೋದು ಡಿಸೈನು. ಈಗ ಇಲ್ಲಿ ಕೂಡ 4 ಆರ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕುಚ್ಚನ್ನು ಕಟ್ಟೋದಕ್ಕೆ 4 ಚೈನನ್ನು ಹಾಕಿ ತೋರಿಸ್ತೀನಿ. ನಿಮಗೆ ಕುಚ್ಚು ಬೇಕು ಅಂತಂದರೆ ಕುಚ್ಚು ಕಟ್ಟೋದಕ್ಕೆ ಗ್ಯಾಪ್ ಇಡಿ, ಬೇಡ ಅಂತ ಅಂದರೆ ಸೀರೆ ಪೂರ್ತಿ ಇದೇ ರೀತಿ ಕಂಟಿನ್ಯೂ ಮಾಡಿ ಆರ್ಚುಗಳನ್ನು. ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಈಗ 4 ಚೈನನ್ನು ಹಾಕಿ ಲಾಕ್ ಮಾಡಿ ಎಕ್ಸ್ಟ್ರಾ 1 ಅಥವಾ 2 ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡಿದರೆ ಡಿಸೈನ್ ಫಿನಿಶ್ ಆಗುತ್ತೆ. ನಾನು ಇಲ್ಲಿ ಸೀರೆಗೆ ಹಾಕಿಲ್ಲ, ಸ್ವಲ್ಪ ದೂರ ಮಾತ್ರ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೋಸ್ಕರ. ಹಾಗೆಯೇ ಫ್ರೆಂಡ್ಸ್, ಈ ಚಾನಲ್ ಯಾರೆಲ್ಲ ಹೊಸ್ದಾಗ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿ ಆಲ್ ಆನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಈ ಡಿಸೈನ್ ಇಷ್ಟವಾಗಿದ್ದಲ್ಲಿ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಸೀರೆ ಅಥವಾ ಬೇರೆಯವರ ಸೀರೆಗೂ ಈ ಡಿಸೈನನ್ನು ಹಾಕಿಕೊಡಿ. ಎಲ್ಲರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಫಾರ್ ವಾಚಿಂಗ್ ಅವರ್ ವಿಡಿಯೋ.